ಹಾಯ್ ಫ್ರೆಂಡ್ಸ್, ಚಳಿಗಾಲದಲ್ಲಿ ಕಫ, ಕೆಮ್ಮು, ನೆಗಡಿ ಸರ್ವೇಸಾಮಾನ್ಯವಾಗಿ ಬಂದೇ ಬರುತ್ತದೆ. ಇದನ್ನು ನಿವಾರಿಸಲು ನಾವು ಮನೆಯಲ್ಲಿ ಯಾವ ರೀತಿಯ ಮನೆಮದ್ದನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲ್ ಮನೆಮದ್ದು ಚಾನಲ್. ನೀವಿನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದ ಬೆಲ್ ಬಟನನ್ನು ಒತ್ತಿ. ಫ್ರೆಂಡ್ಸ್, ನಾನಿಲ್ಲಿ ನಾಟಿ ವೀಳ್ಯದೆಲೆಯನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಇದರ ಜೊತೆ 2 ರಿಂದ 3 ತುಳಸಿ ದಳಗಳನ್ನು, ಹಾಗೂ ನಿಮಗೆ ಸ್ಪೈಸಿ ಬೇಕಂದರೆ 4 ಕಾಳುಮೆಣಸು ಹಾಕ್ಕೊಳ್ಳಿ. ಇಲ್ಲ ಸ್ಪೈಸಿ ಬೇಡ ಅಂದರೆ 2 ಕಾಳುಮೆಣಸುಗಳನ್ನು ಹಾಕ್ಕೊಳ್ಳಿ. ಇದರ ಜೊತೆಗೆ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳಿ. ಸಾಂಬಾರು ಈರುಳ್ಳಿಯನ್ನು ತಿಂದೇ ಇರೋರು ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬೋದು. ಇದು ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ. ಇದನ್ನು ದಿನಕ್ಕೆ 2 ರಿಂದ 3 ಬಾರಿ ಅಗಿದು ತಿನ್ನುವುದರಿಂದ ನಿಮಗೆ ಕಫ, ಕೆಮ್ಮು, ನೆಗಡಿ ಎಲ್ಲವೂ ನಿವಾರಣೆಯಾಗುತ್ತದೆ. ಇದನ್ನು ಊಟದ ನಂತರ ಬಳಸುವುದರಿಂದ ನಿಮಗೆ ಜೀರ್ಣ ಶಕ್ತಿಯು ಹೆಚ್ಚಿಸುತ್ತದೆ. ಈ ದಿನ ನಾನು ನಿಮಗೆ ಕಫ, ಕೆಮ್ಮು, ನೆಗಡಿಯನ್ನು ನಿವಾರಿಸಲು ಹೇಳಿಕೊಟ್ಟಂತಹ ಮನೆಮದ್ದು ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾದರೆ ತಡ ಯಾಕೆ, ಈ ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ಈ ವಿಡಿಯೋ ಕುರಿತಾದ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಚಾನಲ್ಗೆ ತಪ್ಪದೇ ಕಮೆಂಟ್ ಹಾಕಿ. ಎಲ್ಲರಿಗೂ ಧನ್ಯವಾದಗಳು.